Today we are going to start post-fertilization events. Now the question is, what is the meaning of post-fertilization events? Dear students, already I told you about double fertilization. See here, actually in double fertilization what happens? See here. This is called what? This is the female reproductive organ. It is called as pistil or gynoecium. Okay? And now, when the during pollination, the compatible pollen grain is accepted by the stigma of the pistil. That's all. And when this compatible pollen grain land on the stigma of the pistil, what happens? It starts germinating. Already you know that in the pollen grain there are two cells are there. First one is vegetative cell, second one is generative cell. So if it is generative cell and this is vegetative cell, you know that when compatible pollen grain land on the stigma of the pistil, this vegetative cell gives rise to pollen tube. So that is vegetative cell gives rise to pollen tube like this. And also you know that here what is that? This is called what? This is called what? Ovule. And within the ovule there is an embryonic sac is there. And this pollen tube travels down to the style and enter into the ovary and finally enter into the embryonic sac. Within the area. And the generative cell gives rise to two male gametes. And those two male gametes travel through the style and finally they enter into the embryonic sac. It is the idea. Out of two male gametes, one male gamete fuses with egg cell and forms the zygote. And remaining one male gamete fuses with the polar nuclei and forms the primary endosperm nucleus. It is the idea. That is, when one male gamete fuses with egg cell, that becomes zygote. And this type of fusion is called what? Syngamy. And another male gamete fuses with polar nuclei. And this type of fusion is called what? Triple fusion. Andra pollination dalli compatible pollen grain enaguthe stigma mele land aagtada, land aagi germinate aagtada. Andre pollen grain dalli eradu cell irthavu nimge gottidu. ಒಂದು ಜನರೇಟಿವ್ ಸೆಲ್ ಇನ್ನೊಂದು ವೆಜಿಟೇಟಿವ್ ಸೆಲ್. ಯಾವಾಗ ಕಂಪ್ಯಾಟಬಲ್ ಪೌರನ್ ಏನು ಸ್ಟಿಗ್ಮಾ ಮೇಲೆ ಒಂದು ಲ್ಯಾಂಡ್ ಆಗ್ತದ, ವೆಜಿಟೇಟಿವ್ ಸೆಲ್ ಒಂದು ಟ್ಯೂಬ್ ಅನ್ನು ಫಾರ್ಮ್ ಮಾಡ್ತದ, ಅದನ್ನ ಪೌರನ್ ಟ್ಯೂಬ್ ಅಂತ ಕರ್ತೀವಿ. ಆ ಪೌರನ್ ಟ್ಯೂಬ್ ಸ್ಟೈಲ್ ಅಲ್ಲಿ ಇರೋದು ಫೈನಲಿ ಒಗ್ಲುದಲ್ಲಿರ್ತಕ್ಕಂಥ ಎಂಬ್ರಿಯೋ ಸ್ಯಾಕ್ ಅನ್ನ ಎಂಟರ್ ಆಗುತ್ತೆ, ಫಿಲಿಪೋಮ್ ಅಪ್ರೆಟಿಸ್ ಆಗಿದೆ. ಹೌದಾ? ಆಮೇಲೆ ಆ ಜನರೇಟಿವ್ ಸೆಲ್ ಎರಡು ಮೇಲ್ ಗೆಮೆಟ್ಸ್ ಮಾಡ್ತದ, ಅದರ ಒಂದು ಮೇಲ್ ಗೆಮೆಟ್ ಎಗ್ ಸೆಲ್ ಜೊತೆಗೆ ಫ್ಯೂಸ್ ಆಗಿ ಝೈಗೋಟ್ ಆಗ್ತದೆ, ಭ್ರೂಣ ಆಗ್ತದೆ. ಹೌದಾ? ಇದಕ್ಕೆ ನಾವು ಈ ರೀತಿ ಒಂದು ನ್ಯೂಕ್ಲಿ ಒಂದು ಮೇಲ್ ಗೆಮೆಟ್ ಎಗ್ ಸೆಲ್ ಜೊತೆ ಫ್ಯೂಸ್ ಆಗೋದಕ್ಕೆ ನಾವು ಸಿಂಗ್ಯಾಮಿ ಅಂತ ಕರಿತೀವಿ. ಇನ್ನೊಂದು ಮೇಲ್ ಗೆಮೆಟ್ ಇದೆ, ಆ ಮೇಲ್ ಗೆಮೆಟ್ ಪೋಲಾರ್ ನ್ಯೂಕ್ಲಿಯಸ್ ಜೊತೆಗೆ ಫ್ಯೂಸ್ ಆಗಿ ಟ್ರಿಪಲ್ ಫ್ಯೂಷನ್ ಆಗ್ತದ. ಟ್ರಿಪಲ್ ಫ್ಯೂಷನ್ ಯಾಕೆ? ಮೂರು ನ್ಯೂಕ್ಲಿಯಸ್ ಫ್ಯೂಸ್ ಆಗಿ ಅಂದ್ರೆ ಅದು ಟ್ರೈಪ್ಲಾಯ್ಡ್, ಕ್ಲಿಯರ್ ಆಗಿದೆ. ಝೈಗೋಟ ಡೈಪ್ಲಾಯ್ಡ್ ಟು ಏನ್ ಆಲ್ರೆಡಿ ನೋ ದಿಸ್. ಅದಕ್ಕೆ ಈ ಫರ್ಟಿಲೈಸೇಷನ್ ಟೇಕಿಂಗ್ ಪ್ಲೇಸ್ ಇನ್ ಎಂಜಿಯೋಸ್ಪರ್ಮ್ಸ್ ಈಸ್ ನೋನ್ ಆಸ್ ಡಬಲ್ ಫರ್ಟಿಲೈಸೇಷನ್ ಅಂತ ಹೇಳ್ತಾರೆ. ಎರಡು ಮೇಲ್ ಗೆಮೆಟ್ಸ್ ಫ್ಯೂಸ್ ಆಗ್ತದೆ, ಒಂದು ಸಿಂಗಮಿ ಇನ್ನೊಂದು ಟ್ರಿಪಲ್ ಫ್ಯೂಷನ್. ದಟ್ಸ್ ವೈ ಇಟ್ ಇಸ್ ಕಾಲ್ಡ್ ವಾಟ್ ದ ಫರ್ಟಿಲೈಸೇಷನ್ ಟೇಕಿಂಗ್ ಪ್ಲೇಸ್ ಇನ್ ಎಂಜಿಯೋಸ್ಪರ್ಮ್ಸ್ ಇಸ್ ಡಿಸ್ಕ್ರೈಬ್ ಆಸ್ ಡಬಲ್ ಫರ್ಟಿಲೈಸೇಷನ್. ಇದು ಎಂಜಿಯೋಸ್ಪರ್ಮ್ಸ್ ಗೆ ಮಾತ್ರ ಈ ಒಂದು ಪ್ರಾಪರ್ಟಿ ಇದೆ. This is the unique property of angiosperms. Okay? Ega, fertilization aayitu. Aadamele enen
ಚೇಂಜಸ್ ಆಗ್ತಾವ ದೋಸ್ ಆರ್ ಕಾಲ್ಡ್ ವಾಟ್ ಪೋಸ್ಟ್ ಫರ್ಟಿಲೈಸೇಷನ್ ಇವೆಂಟ್ಸ್ ಅದಕ್ಕೆ ನಾವು ಪೋಸ್ಟ್ ಫರ್ಟಿಲೈಸೇಷನ್ ಇವೆಂಟ್ಸ್ ಹೆಂಗ್ ಡಿಫೈನ್ ಮಾಡ್ತೀರ ದ ಇವೆಂಟ್ಸ್ ವಿಚ್ ಆರ್ ಟೇಕಿಂಗ್ ಪ್ಲೇಸ್ ಆಫ್ಟರ್ ಡಬಲ್ ಫರ್ಟಿಲೈಸೇಷನ್ ಅಂದ್ರೆ ಡಬಲ್ ಫರ್ಟಿಲೈಸೇಷನ್ ಆದ್ಮೇಲೆ ಅಂದ್ರೆ ಟ್ರಿಪಲ್ ಫ್ಯೂಷನ್ ಮತ್ತು ಸಿಂಗಲ್ ಆದ್ಮೇಲೆ ಏನೇನ್ ಚೇಂಜಸ್ ಆಗ್ತವ ಏನೇನ್ ಇವೆಂಟ್ಸ್ ಆಗ್ತವ ಎಂಜಿಯೋಸ್ಪರ್ಮ್ಸ್ನಲ್ಲಿ ದೋಸ್ ಇವೆಂಟ್ಸ್ ಆರ್ ಕಾಲ್ಡ್ ವಾಟ್ಸ್ ಪೋಸ್ಟ್ ಫರ್ಟಿಲೈಸೇಷನ್ ಇವೆಂಟ್ಸ್ ಅಂತ ಕರೀತೀವಿ ಹಂಗಾದ್ರೆ ಇದನ್ನ ಏನ್ ಡಿಫೈನ್ ಮಾಡ್ಬೋದು ಇವೆಂಟ್ಸ್ ಟೇಕಿಂಗ್ ಪ್ಲೇಸ್ ದೀಸ್ ಆರ್ ಪೋಸ್ಟ್ ಫರ್ಟಿಲೈಸೇಷನ್ ಇವೆಂಟ್ಸ್ ಅಂದ್ರೆ ದೀಸ್ ಆರ್ ದ ಇವೆಂಟ್ಸ್ ಟೇಕಿಂಗ್ ಪ್ಲೇಸ್ ಇವೆಂಟ್ಸ್ ಟೇಕಿಂಗ್ ಪ್ಲೇಸ್ After double fertilization. After double fertilization. This is the definition of post-fertilization events. Now tell me, what do you mean by post-fertilization events? These are the events taking place after double fertilization. ಮರ ಏನೇನ ಆಗ್ತದೆ ಡಬಲ್ ಫರ್ಟಿಲೈಸೇಷನ್ ಆದ್ಮೇಲೆ ಒಂದು ಏನಾಗ್ತದ ಫಸ್ಟ್ ಆಗುದೆ ಆ ಜೈಗೋಟಿಗೆ ನ್ಯೂಟ್ರಿಯಂಟ್ಸ್ ಬೇಕು ಈ ನೋಡ್ರಿ ತಾಯಿ ಗರ್ಭದಲ್ಲಿ ಒಂದು ಮಗು ಜನಿಸ್ತಿಪ್ಪ ಅಂತಂದ್ರ ಒಂದು ಮಗು ಮೂರ್ತಿಪ್ಪ ಅಂತಂದ್ರ ಆ ತಾಯಿಗೆ ಪ್ಲಸೆಂಟ ಮುಖಾಂತರ ಆಹಾರ ಸೆಂಡ್ ಆಗ್ತದೆ ಹೌದಿಲ್ಲ ಅಂದ್ರೆ ಭ್ರೂಣಕ್ಕೆ ಫಸ್ಟ್ ಏನ್ ಬೇಕು ಆಹಾರ ಬೇಕು ಜೈಗೋಟ್ ಫಾರ್ಮ್ ಆಗಿದೆ ಅದು ಬೆಳಿಲಿಕ್ಕೆ ಏನ್ ಬೇಕು ನ್ಯೂಟ್ರಾಯಿನ್ಸ್ ಬೇಕು ಅಂದ್ರೆ ನ್ಯೂಟ್ರಾಯಿನ್ಸ್ ಎಲ್ಲಿಂದ ಬರ್ತೈತೆ ಅಂದ್ರೆ ನ್ಯೂಟ್ರಾಯಿನ್ಸ್ ಪ್ರಿಪೇರ್ ಮಾಡ್ಕೋಬೇಕು ಹೌದಾ ಅಂದ್ರೆ ಆ ನ್ಯೂಟ್ರಾಯಿನ್ಸ್ ಯಾರು ಪ್ರಿಪೇರ್ ಮಾಡ್ತಾರಂತಂದ್ರೆ ಟ್ರಿಪಲ್ ಫ್ಯೂಷನ್ ಆಗಿ ಏನು ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಫಾರ್ಮ್ ಆಗತ್ತಲ್ಲ ಟ್ರಿಪಲ್ ಫ್ಯೂಷನ್ ದಲ್ಲಿ ಒಂದು ಮೇಲ್ ಗ್ಯಾಮೆಟ್ ಎರಡು ಸೆಲ್ನ ಫ್ಯೂಸ್ ಆಗಿ ಝೈಗೋಟ್ ಆಯ್ತು ಈಗ ಆ ಝೈಗೋಟ್ಗೆ ಆಹಾರ ಬೇಕು ಇನ್ನೊಂದು ಮೇಲ್ ಗ್ಯಾಮೆಟ್ ಪೋಲಾರ್ ನ್ಯೂಕ್ಲಿಯಸ್ ಫ್ಯೂಸ್ ಆಗಿ ಏನಾಗಿತ್ತು ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಆಗಿತ್ತು ಹಾಗಾದ್ರೆ ಆ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಡಿವೈಡ್ ಆಗಿ ಒಂದು ಮಲ್ಟಿ ಸೆಲ್ಯುಲರ್ ಬಾಡಿ ಉಂಟಾಗ್ತದ ಅದಕ್ಕೆ ನಾವು ಎಂಡೋಸ್ಪರ್ಮ್ ಅಂತ ಕರಿತೀವಿ ಅಂದ್ರೆ ದ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಪಿಇಎನ್ ಅಂತ ಗುರುತಿಸ್ತೀವಿ ಪೆನ್ ಹಾಗಾದ್ರೆ ದ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ವಿಚ್ ಇಸ್ ಫಾರ್ಮ್ಡ್ ಡ್ಯೂ ಟು ಟ್ರಿಪಲ್ ಫ್ಯೂಷನ್ That undergoes mitosis, repeated mitosis, and form a multicellular body, multicellular structure, and that is known as endosperm. Our endosperm, nutrients are stored on that. Yaar ke ka nutrients so developing zygote ke liye, developing embryo ke liye. Hagare first ye nota karta kara, our zygote embryo ke liye. ಅದು ಎಂಬ್ರಿಯೋ ಆಗಿರೋದು ಆಹಾರ ಬೇಕು ಫುಡ್ ಬೇಕು ಆ ಫುಡ್ ಫಸ್ಟ್ ಕ್ರಿಯೇಟ್ ಆಗುತ್ತೆ ಎಲ್ಲೇ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಮುಖಾಂತರ ಎಸ್ ಆರ್ ಹಂಗಾರ ಫಸ್ಟ್ ಇವೆಂಟ್ ಯಾವ್ದಂಗಾರ ಪೋಸ್ಟ್ ಫರ್ಟಿಲೈಸೇಷನ್ ಪೋಸ್ಟ್ ಫರ್ಟಿಲೈಸೇಷನ್ ಇವೆಂಟ್ ಅಲ್ಲಿ ಫಸ್ಟ್ ಆಗೋದು ಯಾವ್ದು ಅಂತಂದ್ರೆ ಎಂಡೋಸ್ಪರ್ಮ್ ಫಾರ್ಮ್ ಆಗುವುದು ಎಂಡೋಸ್ಪರ್ಮ್ ಅಂದ್ರೆ ಏನು ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ವಿಚ್ ಇಸ್ ಫಾರ್ಮ್ಡ್ ಆಸ್ ಎ ರಿಸಲ್ಟ್ ಆಫ್ ಟ್ರಿಪಲ್ ಫ್ಯೂಷನ್ ದಟ್ ಅಂಡರ್ಗೋಸ್ ರಿಪೀಟೆಡ್ ಮೈಟೋಸಿಸ್ ಅಂಡ್ ಫಾರ್ಮ್ ಎ ಮಲ್ಟಿಸೆಲ್ಯುಲರ್ ಸ್ಟ್ರಕ್ಚರ್ ಮಲ್ಟಿಸೆಲ್ಯುಲರ್ ಟಿಶ್ಯೂ ಅಂಡ್ ದಟ್ ಟಿಶ್ಯೂ ಇಸ್ ಸ್ಟೋರಿಂಗ್ ನ್ಯೂಟ್ರಾಯಿನ್ಸ್ ಹೌದಾ ನ್ಯೂಟ್ರಾಯಿನ್ಸ್ ಸ್ಟೋರ್ ಮಾಡ್ತಾರೆ ಆ ನ್ಯೂಟ್ರಾಯಿನ್ಸ್ ಅನ್ನು ಹೊಂದಿರತಕ್ಕಂತ ಆ ಮಲ್ಟಿಸೆಲ್ಯುಲರ್ ಸ್ಟ್ರಕ್ಚರ್ ನಾವೇನಂತ ಕರಿತೀವಿ ಎಂಡೋಸ್ಪರ್ಮ್ ಅಂತ ಕರಿತೀವಿ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಅಂದ್ರೆ ಏನು 3N ಟ್ರಿಪ್ಲಾಯ್ಡ್ ಸೆಲ್ ಅದು ಅದು ಮೈಟೋಸಿಸ್ ಒಳಪಟ್ಟು ಮಲ್ಟಿಸೆಲ್ಯುಲರ್ ಬಾಡಿ ಆಗುತ್ತೆ ಹೌದಾ ಆ ಮಲ್ಟಿಸೆಲ್ಯುಲರ್ ಬಾಡಿ ಫುಡ್ ಅನ್ನ ಕ್ರಿಯೇಟ್ ಮಾಡ್ತದೆ ಫುಡ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ ಅದಕ್ಕೆ ನಾವೇನ್ ಕರಿತೀವಿ ಎಂಡೋಸ್ಪರ್ಮ್ ಅಂತ ಕರಿತೀವಿ ಹೌದಾ ಹಂಗಾರ ಫಸ್ಟ್ ಪೋಸ್ಟ್ ಫರ್ಟಿಲೈಸೇಷನ್ ಇವೆಂಟ್ ಇಸ್ ವಾಟ್ ಫಾರ್ಮೇಶನ್ ಆಫ್ ಎಂಡೋಸ್ಪರ್ಮ್ ಮೊದಲೇ ಯಾವ್ದಂತಾರ formation of endosperm
formation of endospore. Hamara, how this endospore is formed? The endospore hang formed by the right due to diploid fusion. But endospore generally in our time, endospore mother. What do you mean by endospore? Endosperm antandre, it is a nutritive tissue. The food and provide martakanda tissue. Hang form agutte due to diploid fusion. Yes, hagare. What is the definition of endosperm? Endosperm is a nutritive tissue. Endosperm is a nutritive tissue. What is nutritive? Food product for developing embryo. How do you know? For developing embryo in angiosperms. In angiosperms. Getting the idea? Angiosperm is zygote of the embryo. I embryo in the sasyagulu. How do you know? Implant ago. I embryo, angiosperm, the embryo, I made a hollow one of the distant tissue. Getting the other time will be endosperm is a nutritive tissue of the neutrines and a provided mark of the tissue. ಆಹಾರವನ್ನು ಕೊಡ್ತಕ್ಕಂಥ ಟಿಶ್ಯೂ ಯಾರಿಗೆ ಫಾರ್ ಡೆವಲಪಿಂಗ್ ಎಂಬ್ರಿಯೋ ಇನ್ ಎಂಜಿಯೋಸ್ಪರ್ಮ್ಸ್. ವೈ ವಿ ಡಿಫೈನ್ ಎಂಡೋಸ್ಪರ್ಮ್ ಆಸ್ ಎಂಡೋಸ್ಪರ್ಮ್ ಇಸ್ ಎ ನ್ಯೂಟ್ರಿಟಿವ್ ಟಿಶ್ಯೂ ಫಾರ್ ಡೆವಲಪಿಂಗ್ ಎಂಬ್ರಿಯೋ ಇನ್ ಎಂಜಿಯೋಸ್ಪರ್ಮ್. ದಿಸ್ ಇಸ್ ದ ಫಸ್ಟ್ ಪೋಸ್ಟ್ ಫರ್ಟಿಲೈಸೇಷನ್ ಇವೆಂಟ್ ಟೇಕಿಂಗ್ ಪ್ಲೇಸ್ ಇನ್ ದ ಲೈಫ್ ಆಫ್ ಎಂಜಿಯೋಸ್ಪರ್ಮ್ಸ್. ನೌ ಲೆಟ್ ಅಸ್ ಸೀ ಹೌ ದಿಸ್ ಎಂಡೋಸ್ಪರ್ಮ್ ಇಸ್ ಪ್ರೊಡ್ಯೂಸ್ಡ್. ಎಂಡೋಸ್ಪರ್ಮ್ ಇಸ್ ಫಾರ್ಮ್ಡ್ ಡ್ಯೂ ಟು ಟ್ರಿಪಲ್ ಫ್ಯೂಷನ್. Endosperm is formed due to triple fusion. It's very important. Now see here one more point. ಏನಾಗ್ತದೆ ಹೆಂಗ್ ನೋಡಿದ್ರೆ ಆಗ್ತದಂದ್ರೆ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ವಿಚ್ ಇಸ್ ಫಾರ್ಮ್ಡ್ ಆಸ್ ಎ ರಿಸಲ್ಟ್ ಆಫ್ ಟ್ರಿಪಲ್ ಫ್ಯೂಷನ್ ಇಟ್ ಅಂಡರ್ಗೋಸ್ ರಿಪೀಟೆಡ್ ಮೈಟೋಸಿಸ್ ಇಸ್ ವೆರಿ ಇಂಪಾರ್ಟೆಂಟ್. ಏನಾಗ್ತದೆ the prime polar nucleus ಜೊತೆಗೆ ಒಂದು ಮೇಲೆ ಮೇಲೆ ಫ್ಯೂಸ್ ಆದಾಗ ಅದ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್. ಅದ ದಿಸ್ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಅಂಡರ್ಗೋಸ್ ರಿಪೀಟೆಡ್ ಮೈಟೋಸಿಸ್. ಬಡಿತದ ಅವಾಗ ಏನಾಗುತ್ತೆ? ರಿಪೀಟೆಡ್ ಮೈಟೋಸಿಸ್ ಅಂಡ್ ಡೆವಲಪ್ಸ್ ಎ ಮಲ್ಟಿ ಸೆಲ್ಯುಲರ್ ಸ್ಟ್ರಕ್ಚರ್. ಹೌದಾ? ಎಂಡೋಸ್ಪರ್ಮ್ endosperm. This is the definition of endosperm. In this way, endosperm is formed. Primary endosperm nucleus undergoes repeated meiosis and develops into a multicellular structure that is called what? Endosperm. That endosperm synthesizes many nutrients which is required for the embryo. Yes sir. Example only endosperm. ಈಗ ನೋಡ್ರಿ, ವೀಟ್ ಮತ್ತು ರೈಸ್ ತಗೊಂಡು ವೀಟ್ ಮತ್ತು ರೈಸ್ ನಲ್ಲಿ ವೀಟ್ ಮತ್ತು ರೈಸ್ ಪ್ಲಾಂಟ್ ನಲ್ಲಿ ಎಂಡೋಸ್ಪರ್ಮ್ ಏನನ್ನ ಸ್ಟೋರ್ ಮಾಡ್ತದೆ? ಕಾರ್ಬೋಹೈಡ್ರೇಟ್ ಅನ್ನ ಸ್ಟೋರ್ ಮಾಡ್ತದೆ. ಎಸ್ ಆರ್ ಕಾರ್ಬೋಹೈಡ್ರೇಟ್ ಇಟ್ ಇಸ್ ಎಂಡೋಸ್ಪರ್ಮ್ ಪ್ರೊಡ್ಯೂಸ್ ಬೈ ದ ವೀಟ್ ಅಂಡ್ ರೈಸ್ ಪ್ಲಾಂಟ್. ಹೌದಾ? ಇನ್ನು ನೆಕ್ಸ್ಟ್ ಇದನ್ನು ತಗೊಳ್ಳಿ, ಕೋಕೋನಟ್ ಮತ್ತು ಕ್ಯಾಸ್ಟರ್ ನಲ್ಲಿ ಆಯಿಲ್ ಅನ್ನು ಸ್ಟೋರ್ ಮಾಡ್ತತಿ ಎಂಡೋಸ್ಪರ್ಮ್. ಆಯಿಲ್ ಅನ್ನು ಫ್ಯಾಟ್ ಅನ್ನು ಕ್ರಿಯೇಟ್ ಮಾಡ್ತತಿ. ಎಸ್ ಆರ್ ನೋ?
ದಿಸ್ ಇಸ್ ಗಾಟ್ ವಾಟ್ ಎಂಡೋಸ್ಪರ್ಮ್. ಕೊಕೊನಟ್ ಅಲ್ಲಿರ್ತಕ್ಕಂಥದ್ದು ಆಯಿಲಿ ಎಂಡೋಸ್ಪರ್ಮ್, ವೀಟ್ ಮತ್ತು ರೈಸ್ ಅಲ್ಲಿರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್, ಕಾರ್ಬೋಹೈಡ್ರೇಟ್ ಎಂಡೋಸ್ಪರ್ಮ್. ಹೌದಾ? ಎಸ್ ಆರ್ ನೋ? ಇನ್ನೊಂದು ಹೇಳಿ ಏನು ತಗೊಂಡು ಎಕ್ಸಾಂಪಲ್ ನ ಅಲಿಯೋರಾನ್ ಲೇಯರ್ ಅಂತ ಬರ್ತೇವೆ, ಮುಂದೆ ಬರ್ಬೇಕು ಹೇಳ್ತೇವೆ. ಆ ಅಲಿಯೋರಾನ್ ಲೇಯರ್ ಅಂತಾರೆ, ಇದು ಪ್ರೋಟೀನಿಯಸ್ ಲೇಯರ್, ಅದನ್ನು ಉಂಟು ಮಾಡೋದು ಕೂಡ ಎಂಡೋಸ್ಪರ್ಮ್. ಅಂದ್ರೆ ದಿಸ್ ಎಂಡೋಸ್ಪರ್ ಮೇ ಬಿ ಎ ಕಾರ್ಬೋಹೈಡ್ರೇಟ್, ಮೇ ಬಿ ಎ ಪ್ರೋಟೀನ್, ಮೇ ಬಿ ಎ ಆಯಿಲ್, ಆಯಿಲ್ ಇರ್ಬೋದು, ಫ್ಯಾಟ್ ಇರ್ಬೋದು. ಹೌದಾ? ಇನ್ ಕೆಲವಷ್ಟು ಬೀಜ ಗಟ್ಟಿ ಇರ್ತಾವ ನೋಡಿ, ಕಾಳುಗಳು, ಸೀರಲ್ಸ್ ಅಂತ ಕಾಳುಗಳು. ಆ ಸೀರಲ್ಸ್ ಅಲ್ಲಿ ಹಾರ್ಡ್ ಇರ್ತದೆ ಎಂಡೋಸ್ಪರ್, ಅದಕ್ಕೆ ನಾವು ಸ್ಟೋನಿ ಎಂಡೋಸ್ಪರ್ ಅಂತೀವಿ. ರಸಮ್ ಸೀರಲ್ಸ್ ಧಾನ್ಯಗಳಂತೆ, ಆ ಧಾನ್ಯಗಳಲ್ಲಿ ಧಾನ್ಯಗಳಲ್ಲಿ ಏನಾಗ್ತಿರ್ತದೆ ಎಂಡೋಸ್ಪರ್ಮ್ ಏನಿರುತ್ತೆ, ಸ್ಟೋನಿ ಹಾರ್ಡ್ ಇರ್ತದೆ, ಅದಕ್ಕೆ ಸ್ಟೋನಿ ಎಂಡೋಸ್ಪರ್ಮ್. ಹೌದಾ? ಇನ್ ದಿಸ್ ವೇ ಎಂಡೋಸ್ಪರ್ಮ್ ಮೇ ಸ್ಟೋರ್ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಆಯಿಲ್ಸ್ ಆಲ್ ಸ್ಟೋರ್. ಇನ್ ಕೆಲವೊಂದು ಎಂಡೋಸ್ಪರ್ಮ್ ಇರ್ತಾವ ಡಿಸ್ಕಸ್ ಮಾಡ್ಬೇಕು ಆಮೇಲೆ, ಓಕೆನಾ? ಹಾಗಾದ್ರೆ ಎಂಡೋಸ್ಪರ್ಮ್ ಟ್ರಿಪ್ಲಾಯ್ಡ್ ಹೈಪ್ಲಾಯ್ಡ್? ಹೈಪ್ಲಾಯ್ಡ್ ಟ್ರಿಪ್ಲಾಯ್ಡ್ ಸುಮ್ಮನೆ ಕೊಡ್ತಿರಲ್ಲ ಎಂಡೋಸ್ಪರ್ಮ್, ಇದು ಟ್ರಿಪ್ಲಾಯ್ಡ್ ಇರ್ತದೆ. ಇನ್ ಕೆಲವೊಂದು ಒಂದು ಪ್ಲಾಂಟ್ ಅದಾವ ಅಲ್ಲಿ ಡೈಪ್ಲಾಯ್ಡ್ ಇದೆ, ಇನ್ನು ಕೆಲವೊಂದಿಷ್ಟು ಅದಾವ ಅಲ್ಲಿ ಎಂಡೋಸ್ಪರ್ಮೇ ಇಲ್ಲ. ಅವು ಯಾವ ಆಮೇಲೆ ನೋಡಿ, ಡೈಪ್ಲಾಯ್ಡ್ ಇರ್ತಕ್ಕಂಥ ಪ್ಲಾಂಟ್ ಯಾವುದು, ಡೈಪ್ಲಾಯ್ಡ್ ಎಂಡೋಸ್ಪರ್ಮ್ ಇರ್ತಕ್ಕಂಥ ಪ್ಲಾಂಟ್ ಯಾವುದು, ಎಂಡೋಸ್ಪರ್ಮೇ ಇಲ್ಲ ಆ ಪ್ಲಾಂಟ್ ಯಾವ್ಯಾವು, ದಟ್ ಇಸ್ ಫಾರ್ ಯುವರ್ ಸಿ ಟಿ ಅಂಡ್ ಇಟ್ ಅವ್ನ ಆಮೇಲೆ, ಓಕೆನಾ? ಈ ಗೊತ್ತಾಗ್ತದೆ ಆಸ್ ಎ ರಿಸಲ್ಟ್ ಆಫ್ ಟ್ರಿಪ್ಲೂಷನ್ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಇಸ್ ಫಾರ್ಮ್, ಇಟ್ ಅಂಡರ್ಗೋಸ್ ರಿಪೀಟೆಡ್ ಮೆಟಾಫೇಸ್ ಅಂಡ್ ಫಾರ್ಮ್ ಎ ಮಲ್ಟಿಸ್ಯೂಲರ್ ಸ್ಟ್ರಕ್ಚರ್ ದಟ್ ಇಸ್ ಕಾಲ್ಡ್ ಆಸ್ ಎಂಡೋಸ್ಪರ್ಮ್, ವಿಚ್ ಆಕ್ಟ್ಸ್ ಆಸ್ ಎ ರಿಸರ್ವ್ ಫುಡ್ ಮೆಟೀರಿಯಲ್ ಫಾರ್ ದ ಡೆವಲಪಿಂಗ್ ಎಂಬ್ರಿಯೋ ಇನ್ ಕೇಸ್ ಆಫ್ ಎಂಡೋಸ್ಪರ್ಮ್ಸ್. ಅರ್ಥ ಆಯ್ತಾ? ಓಕೆ, ನೌ ದಿಸ್ ಎಂಡೋಸ್ಪರ್ಮ್, ದಿಸ್ ಎಂಡೋಸ್ಪರ್ಮ್ ಡೆವಲಪ್ಮೆಂಟ್ ಈಸ್ ಆಫ್ ತ್ರೀ ಟೈಪ್ಸ್, ಅಂದ್ರೆ ಮೂರು ರೀತಿ ಒಳಗೆ ಎಂಡೋಸ್ಪರ್ಮ್ ಬೆಳೆದಿತ್ತು. ತ್ರೀ ಟೈಪ್ಸ್ ಆಫ್ ಎಂಡೋಸ್ಪರ್ಮ್ ಡೆವಲಪ್ಮೆಂಟ್ ಇಸ್ ದೇರ್. ಓಕೆ, ದೇರ್ ಆರ್ ತ್ರೀ ಟೈಪ್ಸ್ ಆಫ್ ಎಂಡೋಸ್ಪರ್ಮ್ ಫಾರ್ಮೇಶನ್, ಓಕೆ, ದೇರ್ ಆರ್ ತ್ರೀ ಟೈಪ್ಸ್ ಆಫ್ ಎಂಡೋಸ್ಪರ್ಮ್ ಫಾರ್ಮೇಶನ್. ಮೂರು ರೀತಿಯಲ್ಲಿ ಎಂಡೋಸ್ಪರ್ಮ್ ಫಾರ್ಮ್ ಆಗ್ತದೆ. ಒಂದೇ ಯಾವ್ದು ಪಾರ್ಟ್ ಅಂದ್ರೆ ಫಸ್ಟ್ ಒನ್ ಇಸ್ ನ್ಯೂ ಸೆಲರ್ ಎಂಡೋಸ್ಪರ್ಮ್, ವಾಟ್ ಯು ಮೀನ್ ಬೈ ನ್ಯೂ ಸೆಲರ್ ಎಂಡೋಸ್ಪರ್ಮ್? ಏನು ನ್ಯೂ ಸೆಲರ್ ಎಂಡೋಸ್ಪರ್ಮ್ ಅಂತಂದ್ರೆ, ನ್ಯೂ ಸೆಲರ್ ಎಂಡೋಸ್ಪರ್ಮ್ ಅಂದ್ರೆ ನಾನು ಹೇಳ್ತೇನೆ ವಾಟ್ ಹ್ಯಾಪನ್ಸ್ ಹಿಯರ್. ಐ ವಿಲ್ ರೈಟ್ ದಿಸ್ ಈಸ್ embryo sac dedicated, and this is what, this is the zygote, this is called what, zygote. How that? And this is endosperm, endosperm nucleus. There is that, this is endosperm nucleus. ಎಡಿಗಿದೆ ಇಡಿಯಾ? ಅರ್ಥ ಆಗ್ತಿದೆ? ಇದೇನು ಚರ್ಜರೆ ಏನಾಗ್ತದ ಇಲ್ಲಿ ಎಂಡೋಸ್ಪರ್ಮ್ ಫಾರ್ಮ್ ಆಗಿಲ್ಲ, ಇದೇನು ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್. ಹೌದಾ? ಇಲ್ಲಿ ಏನಾಗುತ್ತೆ ನೋಡಿ, ದಿಸ್ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಅಂಡರ್ಗೋಸ್ ಮೆನಿ ಮೈಟಾಲಿಕ್ ಡಿವಿಷನ್ಸ್, ಆಸ್ ಎ ರಿಸಲ್ಟ್ ಥೌಸಂಡ್ಸ್ ಆಫ್ ನ್ಯೂಕ್ಲಿಯರ್ ಫಾರ್ಮ್. ಹೌದಾ? ನೋಡಿ ಏನಾಗ್ತದೆ, ಸಿಯರ್ ಈ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ರಿಪೀಟೆಡ್ ಮೈಟೋಸಿಸ್ ಡಿವಿಷನ್ಸ್ ಗಳು ಕೊಟ್ಟು ಬಹಳಷ್ಟು ಥೌಸಂಡ್ಸ್ ಆಫ್ ನ್ಯೂಕ್ಲಿಯರ್ ಫಾರ್ಮ್ ಆಗಿ ಅವೆಲ್ಲ ಈ ಪೆರಿಫೆರಲ್ ರೀಜನ್ ನಲ್ಲಿ ಬಂದು ಸ್ಟೋರ್ ಆಗ್ತವೆ, ಬಂದು ಗ್ಯಾದರ್ ಆಗ್ತವೆ. ಎಲ್ಲಿ ಬಂದವ? ಪೆರಿಫೆರಲ್ ರೀಜನ್ ನಲ್ಲಿ. ನೋಡಿ, ನೋಟ್ಸ್ ತಗಿಲ್ಲ ಬಟ್ ನಾವು ಹೇಳ್ತಾ ಇದ್ದೀವಿ. ಹ್ಯಾಂಗ್ ಫಾರ್ಮ್ ಆಗಿ ನ್ಯೂಕ್ಲಿಯರ್ ಸಂದೂಷಣ? ಡ್ಯೂ ಟು ದ ರಿಪೀಟೆಡ್ ಡಿವಿಷನ್ ಆಫ್
ನ್ಯೂಕ್ಲಿಯಸ್ ಒಂದು ಬಟ್ ಇಲ್ಲಿ ಒಂದ್ ಥಿಂಗ್ ನೆನಪಿಡಬೇಕು ನಿಮಗೆ ಸೆಲ್ ವಾಲ್ ಎನಿ ಫಾರ್ಮ್ ಆಗ್ತಾ ಇಲ್ಲ ಬರೀ ನ್ಯೂಕ್ಲಿಯಸ್ ಡಿವೈಡ್ ಆಗಿದೆ ಸೆಲ್ ವಾಲ್ ಫಾರ್ಮ್ ಆಗ್ತಾ ಇಲ್ಲ ಎಸ್ ಆರ್ ನೋ ಅಂದರೆ ಇಫ್ ದಿ ನ್ಯೂಕ್ಲಿಯಸ್ ಡಿವೈಡ್ಸ್ ಮೆನಿ ಟೈಮ್ಸ್ ವಿಥೌಟ್ ವಾಲ್ ಫಾರ್ಮೇಷನ್ ಸಚ್ ಟೈಪ್ ಆಫ್ ಡಿವಿಷನ್ ಇಸ್ ಕಾಲ್ಡ್ ವಾಟ್ ಫ್ರೀ ನ್ಯೂಕ್ಲಿಯರ್ ಡಿವಿಷನ್ ಅಂತ ಹೇಳ್ತೀವಿ ಅರ್ಥ ಆಯ್ತಾ ಇದಕ್ಕೆ ಅಂತೇವೆ ಫ್ರೀ ನ್ಯೂಕ್ಲಿಯರ್ ಡಿವಿಷನ್ ಅಂತ ಕರೀತೀವಿ When many nuclear form, they are not present at the center. They move towards the peripheral region. As a result, a large vacuole is formed at the center of the nucleus. Yes, sir. In this way, endosperm is formed here, and this acts as a resultant material for the developing embryo. That easily another divide agi endosperm form aare. Agar free nuclear division agi endosperm form agi dille. फ्री न्यूक्लियर डिविजन एंडोस्पर्म फॉर्म अंत एंडोस्पर्म न्यू सेलर एंडोस्पर्म व्हाट यू मीन बाय न्यू सेलर एंडोस्पर्म इट इज ए एंडोस्पर्म फॉर्म्ड ड्यू टू फ्री न्यूक्लियर डिविजन अंत व्हाट यू मीन बाय न्यू सेलर एंडोस्पर्म द एंडोस्पर्म व्हिच इज फॉर्म्ड Due to free nuclear division. How do you know? Yes or no? Hangar ille divide ekka endosperm nucleus hang divide ekka thille. Illi endosperm hang divide ekka thunna. Division of endosperm nucleus. Endosperm nucleus division of endosperm nucleus without wall formation idike antara nidana yettave that is free nuclear division nante free nuclear division फ्री न्यूक्लियर डिविजन एंडोस्पर्म फॉर्म दैट इज कॉल्ड व्हाट न्यू सेलर एंडोस्पर्म फ्री न्यूक्लियर डिविजन डिविजन ऑफ एंडोस्पर्म न्यूक्लियस विदाउट वॉल फॉर्मेशन वॉल फॉर्मेशन एग्जांपल एग्जांपल फ्री न्यूक्लियर एंडोस्पर्म एग्जांपल कोकोनट वाटर फ्रॉम कोकोनट वाटर फ्रॉम टेंडर कोकोनट ना बर कोकोनट टेंडर कोकोनट अंत Water from tender coconut is an example for free nuclear endosperm. See the underbelly. The only form of that thing is what? That is our reserve food. Here is our maximum. Carbohydrate. That can you decision to add that? That you get that already. That a glucose bar that day. That you made it good. That that the only is formed by the multiple division of nucleus of endosperm. ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಅಲ್ಲ ಅದು ಮೈಟೋಸಿಸ್ ಒಳಗೊಂಡು ಫ್ರೀ ನ್ಯೂಕ್ಲಿಯರ್ ಡಿವಿಷನ್ ಆಗಿರ್ತದ ಅವಾಗ ಎಳ್ಳಿ ಫಾರ್ಮ್ ಅಂದ್ರೆ ಟೆಂಡರ್ ಕೋಕೋನಟ್ ನಲ್ಲಿ ಇರತಕ್ಕಂತ ನೀರು ಎಕ್ಸಾಂಪಲ್ ಫಾರ್ ಫ್ರೀ ನ್ಯೂಕ್ಲಿಯರ್ ಎಂಡೋಸ್ಪರ್ಮ್ ಕೋಕೋನಟ್ ವಾಟರ್ ಫ್ರಾಮ್ ಟೆಂಡರ್ ಕೋಕೋನಟ್ ಇಸ್ ಅನ್ ಎಕ್ಸಾಂಪಲ್ ಫಾರ್ ಆಪ್ಷನ್ ಎ ಬಿ ಸಿ ಡಿ ಕೊಟ್ಟರ ಅದೇ ಕೊಡ್ತಾರ ಫ್ರೀ ನ್ಯೂಕ್ಲಿಯರ್ ಎಂಡೋಸ್ಪರ್ಮ್ Given example for free nuclear endosperm, or new cellular endosperm, another sort of free nuclear endosperm. Free nuclear, what is that? Nuclear divide, what is it? Wall form, I will. Did I get it right? Okay. This is about easy endosperm form. This is called what? New cellular endosperm. Another type form. ಇನ್ನೊಂದು ಟೈಪ್ ಯಾವುದದು ನೋಡ್ ನಾನು ಹೇಳ್ತೇನೆ ಇನ್ನೊಂದು
ಇದು ಡಿವೈಡ್ ಆಗ್ತದೆ ಸನ್ ವಾಲ್ ಫಾರ್ಮ್ ಆಗ್ತದೆ, ಇದು ಡಿವೈಡ್ ಆಗಿ ಸನ್ ವಾಲ್ ಫಾರ್ಮ್ ಆಗ್ತದೆ, ಇದು ಡಿವೈಡ್ ಆಗಿ ಸನ್ ವಾಲ್ ಫಾರ್ಮ್ ಆಗ್ತದೆ, ಇದು ಡಿವೈಡ್ ಆಗಿ ಸನ್ ವಾಲ್ ಫಾರ್ಮ್ ಆಗ್ತದೆ. ಅದು ಇಟ್ ಇಸ್ ಪಾರ್ಟ್ಲಿ ನ್ಯೂ ಸೆಲ್ಯುಲರ್ ಅಂಡ್ ಪಾರ್ಟ್ಲಿ ಸೆಲ್ಯುಲರ್. ಅದಕ್ಕೆ ಇಂಟರ್ಮೀಡಿಯೇಟ್ ಟೈಪ್ ಆಫ್ ಎಂಡೋಸ್ಪರ್ಮ್ ಅಂತ ಕರೀತೀವಿ. What do you mean by hollow-bean endosperm? It is an intermediate type of endosperm. Why it is so called? Because a part of the cell, a part is undergoing what? Free nuclear, and remaining part undergoing cellular. The hollow-bean endosperm is partly new cellular and partly cellular. That's why it is called intermediate type of endosperm. In this way, there are three types of endosperm formation. How the? Sir, this example yaavu? Hollow-bean endosperm example yaavu? Hollow-bean endosperm example la Ascoderus example. Ascoderus. This is the name of the plant. ಇವೆಲ್ಲ ನೀಟಿಗೆ ಅರ್ಥ ಆಯ್ತು. ನಾ ಹೇಳಿದ್ದೇನೆ ಇನ್ನು ಕೆಲವೊಂದು ಪ್ಲಾಂಟ್ಸ್ ಅಲ್ಲಿ ಎಂಡೋಸ್ಪರ್ಮೇ ಫಾರ್ ಆಗುದಿಲ್ಲ, ಫಾರ್ಮ್ ಆಗುದಿಲ್ಲ. ದೇರ್ ಆರ್ ಸಮ್ ಎಂಜಿಯೋಸ್ಪರ್ಮ್ಸ್ ವಿಚ್ ಡು ನಾಟ್ ಫಾರ್ಮ್ ಎಂಡೋಸ್ಪರ್. ಕೆಲವೊಂದಿಷ್ಟು ಎಂಜಿಯೋಸ್ಪರ್ಮ್ಸ್ ಅದ ಅಂತ ಅಲ್ಲಿ ಎಂಡೋಸ್ಪರ್ಮೇ ಫಾರ್ಮ್ ಆಗುದಿಲ್ಲ. ಅವು ಯಾವ ಕೆಲವೊಂದು ಫ್ಯಾಮಿಲೀಸ್ ಅದಾವ, ಯಾವ್ಯಾವ ಅಂತ ಆರ್ಕಿಡೇಸಿಯಾ ಫ್ಯಾಮಿಲಿ ಆರ್ಕಿಡ್ಸ್. ಆರ್ಕಿಡ್ಸ್ ಕೂಡ ಎಂಜಿಯೋಸ್ಪರ್ಮ್ಸ್ ಹೇ, ಬಟ್ ಅಲ್ಲಿ ಎಂಡೋಸ್ಪರ್ಮ್ ಫಾರ್ಮ್ ಆಗುತ್ತಿಲ್ಲ. ಡೈರೆಕ್ಟ್ಲಿ ಸಕ್ ದ ಫುಡ್ ಫ್ರಮ್ ಅನದರ್ ಟಿಶ್ಯೂಸ್. ಹೌದಾ? ಅಂದ್ರೆ ನೇಮ್ ದ ಎಂಜಿಯೋಸ್ಪರ್ಮ್ಸ್ ವಿಚ್ ಡು ನಾಟ್ ಪೊಸೆಸ್ ಎಂಡೋಸ್ಪರ್ಮ್. ಎಂಡೋಸ್ಪರ್ಮ್ ಇಲ್ಲದೆ ಇರತಕ್ಕಂಥ ಪ್ಲಾಂಟ್ಗಳು ಅಂತ ಯಾವ್ಯಾವ ಪ್ಲಾಂಟ್ ಆರ್ಕಿಡೇಸಿಯಾ ಫ್ಯಾಮಿಲಿ ಅಂದ್ರೆ ಆರ್ಕಿಡ್ಸ್. ಇನ್ನೊಂದು ಫ್ಯಾಮಿಲಿ ಯಾವುದು? ಪೊಡೋಸ್ಟಮೇಶಿಯಾ ಅಂತಂದ್ರೆ ಈ ಫ್ಯಾಮಿಲಿ ಬಿಲಾಂಗ್ ಆಗಿರ್ತಕ್ಕಂಥ ಪ್ರಾಣಿಗಳು ಯಾವ ಅಕ್ವೇಟಿಕ್ ಎಂಜಿಯೋಸ್ಪರ್ಮ್ಸ್. ಅಕ್ವೇಟಿಕ್ ಎಂಜಿಯೋಸ್ಪರ್ಮ್ಸ್ ಗಳಲ್ಲಿ ಕೂಡ ಎಂಡೋಸ್ಪರ್ಮ್ಸ್ ಇರೋದಿಲ್ಲ. ಈ ಅಕ್ವೇಟಿಕ್ ಎಂಜಿಯೋಸ್ಪರ್ಮ್ಸ್ ನಾವೇನ್ ಹೇಳ್ತೀವಿ, ಪೊಡೋಸ್ಟಮೇಶಿಯಾ. ಅಕ್ವೇಟಿಕ್ ಎಂಜಿಯೋಸ್ಪರ್ಮ್ಸ್ ಬಿಲಾಂಗ್ ಟು ದ ಫ್ಯಾಮಿಲಿ ದಟ್ ಈಸ್ ಪೊಡೋಸ್ಟಮೇಶಿಯಾ. ಹೌದಾ? ಇನ್ ನೆಕ್ಸ್ಟ್ ಟ್ರಾಪೇಸಿಯಾ ಅಂತಂದ್ರೆ ಫ್ಯಾಮಿಲಿ ಆಫ್ ಎಂಜಿಯೋಸ್ಪರ್ಮ್ಸ್ ಹ್ಯಾವಿಂಗ್ ಟೂ ಕೋಟಿಲಿಡಾನ್ಸ್. ಎರಡು ಕೋಟಿಲಿಡಾನ್ಸ್ ಇರತಕ್ಕಂಥ ಎಂಜಿಯೋಸ್ಪರ್ಮ್ ಫ್ಯಾಮಿಲಿಗಳನ್ನ ಹೇಳ್ತೇವೆ ಟ್ರಾಪೇಸಿಯಾ ಅಂತ. ಯಾಕೆಂದ್ರೆ ದೀಸ್ ಫ್ಯಾಮಿಲೀಸ್ ಡು ನಾಟ್ ಪೊಸೆಸ್ ಎಂಡೋಸ್ಪರ್ಮ್. ಎಂಡೋಸ್ಪರ್ಮ್ ಇಲ್ಲಿ ಪ್ರೊಡ್ಯೂಸ್ ಆಗಬಾರ್ದು. ನೀಡ್ಸ್ ವಾಟ್ ನೀಡ್ ಪಾಯಿಂಟ್ಸ್ ಅವ್ನು ಬರೆಯೋದಿಲ್ಲ. ಆರ್ಕಿಡೇಸಿಯಾ, ಪೊಡೋಸ್ಟಮೇಸಿಯಾ, ಟ್ರಾಪೇಸಿಯಾ ಬರುತ್ತೆ. ಆರ್ಕಿಡೇಸಿಯಾ ಎರಡನೇದು ಕೊಡೋಸ್ಟಮೇಶಿಯಾ, ಕೊಡೋಸ್ಟಮೇಶಿಯಾ ಮೂರನೇದು ಟ್ರಾಪೇಸಿಯಾ. ಟ್ರಾಪೇಸಿಯಾ ಆರ್ಕಿಡೇಸಿಯಾದ ಆರ್ಕಿಡ್ಸ್. ಹೌದಾ? ಕೊಡೋಸ್ಟಮೇಶಿಯಾ ಅಂದ್ರೆ ಅಕ್ವೇಟಿಕ್ ಎಂಜಿಯೋಸ್ಪರ್ಮ್ಸ್ ಬಿಲಾಂಗ್ ಆಗ್ತದೆ. ಟ್ರಾಪೇಸಿಯಾ ಅಂತಂದ್ರೆ ಇವು ಕೂಡ ಫ್ಯಾಮಿಲಿ ಆಫ್ ಎಂಜಿಯೋಸ್ಪರ್ಮ್ಸ್, ಬಟ್ ಏನಿರ್ತದೆ ಒರಿಜಿನಿಸ್ ದೇರ್ ಪ್ರೊಸೆಸ್ ಟು ಕೋಟಿಲಿಡಾನ್ಸ್. ಅಂಡ್ ದೀಸ್ ಫ್ಯಾಮಿಲೀಸ್ ದ ಪ್ಲಾಂಟ್ಸ್ ಬಿಲಾಂಗಿಂಗ್ ಟು ದೀಸ್ ಫ್ಯಾಮಿಲೀಸ್ ಡು ನಾಟ್ ಪೊಸೆಸ್ ಏನೋ ಎಂಡೋಸ್ಪರ್ಮ್. ಡು ನಾಟ್ ಪೊಸೆಸ್ endosperm. Keep in mind, this is for neat exam. It's very important. Artha aitho? And this is about formation of endosperm post fertilization unit. It is neat. It is ella government. It is a kid who can listen to it. Okay? It is not the real life. It is correct a note markers. ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಎಂಡೋಸ್ಪರ್ಮ್ ಅಂದ್ರೆ ಗೊತ್ತಾ, ಫುಡ್ ರಿಸರ್ವ್ ಫುಡ್. ಯಾರಿಗೆ ಫುಡ್? ಎಂಬ್ರಿಯೋ. ಅರ್ಥ ಆಯ್ತು? ಎಂಬ್ರಿಯೋ ಬಿಟ್ಟು ಆ ಜೈಗೋಟ್ ಇದ್ದು ಮೆಟಾಸಿ ಒಳ್ಕೊಟ್ಟು ಮಲ್ಟಿಸುಲರ್ ಸ್ಟ್ರಕ್ಚರ್ ಆಗ ದಟ್ಸ್ ಕಾಲ್ಡ್ ಆಸ್ ಎಂಬ್ರಿಯೋ. ಬರೇ ಜೈಗೋಟ್ ಎಂಬ್ರಿಯೋ ಆಗಿಲ್ಲ, ಅದು ಡಿವೈಡ್ ಆಗಿ ಮಲ್ಟಿಸುಲರ್ ಬಾಲ್ ಆಗ್ತದೆ.
ಅದಕ್ಕೆ ಏನ್ ಹೇಳ್ತೀವಿ ಎಂಬ್ರಿಯೋ. ಆ ಎಂಬ್ರಿಯೋ ಮತ್ತೆ ತನ್ನ ಆರ್ಗನ್ಸ್ ಬೆಳೆಸಿಕೊಂಡು ಬೆಳಿಬೇಕಂತಂದ್ರೆ ಅದಕ್ಕೆ ನ್ಯೂಟ್ರಾಯಿಂಟ್ಸ್ ಬೇಕು, ಪೋಷಕಾಂಶಗಳು ಬೇಕು. ಯಾವ್ಯಾವ ಪೋಷಕಾಂಶಗಳು? ಕೆಲವೊಂದು ಪ್ಲಾಂಟ್ಗಳಲ್ಲಿ ಕಾರ್ಬೋಹೈಡ್ರೇಟ್ ಇರ್ಬೋದು, ಕೆಲವೊಂದು ಪ್ಲಾಂಟ್ಗಳಲ್ಲಿ ಪ್ರೋಟೀನ್ ಇರ್ಬೋದು, ಕೆಲವೊಂದು ಪ್ಲಾಂಟ್ಗಳಲ್ಲಿ ಫ್ಯಾಟ್ಸ್ ಇರ್ಬೋದು. ಆ ಎಂಬ್ರಿಯೋಗೆ ಇವೆಲ್ಲ ಬೇಕಾಗ್ತದೆ. ಇದನ್ನು ಉತ್ಪತ್ತಿ ಮಾಡಿದ ಅದು ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್. ಅದಕ್ಕೆ ನಾವು ಎಂಡೋಸ್ಪರ್ಮ್ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಡಿವೈಡ್ ಆಗಿ ಮೆಟಾಸ್ಟೋರ್ ಮತ್ತು ಡಿವೈಡ್ ಆಗಿ ಎಂಡೋಸ್ಪರ್ಮ್ ಆಗ್ತದೆ. ಆ ಎಂಡೋಸ್ಪರ್ಮ್ ಫುಡ್ ಅನ್ನು ಕ್ರಿಯೇಟ್ ಮಾಡಿ ಆ ಎಂಬ್ರಿಯೋಗೆ ಸಪ್ಲೈ ಮಾಡುತ್ತೆ. ಕೆಲವೊಂದು ಪ್ಲಾಂಟ್ಗಳಲ್ಲಿ ನ್ಯೂಕ್ಲಿಯಸ್ ಡಿವೈಡ್ ಆಗುವ ಮುಖಾಂತರ ಎಂಡೋಸ್ಪರ್ಮ್ ಉತ್ಪತ್ತಿ ಆಗುತ್ತೆ. ಅದಕ್ಕೆ ನಾವು ನ್ಯೂಸುಲಾ ಎಂಡೋಸ್ಪರ್ಮ್ ಅಂತೀವಿ. ಇನ್ನು ಕೆಲವೊಂದು ಪ್ಲಾಂಟ್ಗಳಲ್ಲಿ ನ್ಯೂಕ್ಲಿಯಾ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಡಿವೈಡ್ ಆಗಿ ಸೆಲ್ ವಾಲ್ ಫಾರ್ಮ್ ಆಗ್ತೈತಿ. ಈ ರೀತಿ ಎಂಡೋಸ್ಪರ್ಮ್ ಎಲ್ಲಪ್ಪ ಅಂದ್ರೆ ಸೆಲ್ಯುಲರ್ ಎಂಡೋಸ್ಪರ್ಮ್ ಅಂತಿರ್ತೀವಿ. ಕೆಲವೊಂದು ಪ್ಲಾಂಟ್ಗಳಲ್ಲಿ ಅದರ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಡಿವೈಡ್ ಆಗಿ ಪಾರ್ಟ್ಲಿ ನ್ಯೂಸುಲಾ ಇರುತ್ತೆ, ಪಾರ್ಟ್ಲಿ ಸೆಲ್ ಇರುತ್ತೆ. ಅದಕ್ಕೆ ನಾವು ಎಲೋಬಿಯಲ್ ಎಂಡೋಸ್ಪರ್ಮ್ ಅಂತ ಕರಿತೀವಿ. ಎನಿ ಡೌಟ್ಸ್? ಇಫ್ ಯು ಹ್ಯಾವ್ ಡೌಟ್ಸ್ ಪ್ಲೀಸ್ ಆಸ್ಕ್. ಓಕೆ, ಅಂಡ್ ದಿಸ್ ಇಸ್ ಅಬೌಟ್ ಪೋಸ್ಟ್ ಫರ್ಟಿಲೈಸೇಷನ್ ಇವೆಂಟ್, ದಟ್ ಈಸ್ ಫಾರ್ಮೇಷನ್ ಆಫ್ ಎಂಡೋಸ್ಪರ್ಮ್. ಈಗ ಫುಡ್ ಕ್ರಿಯೇಟ್ ಆಯಿತು, ಈಗ ಎಂಬ್ರಿಯೋ ಆಯ್ತು, ಅದನ್ನು ಕನ್ಸ್ಯೂಮ್ ಮಾಡಿಕೊಂಡು ಯಾವ ರೀತಿ ಸೈಗೋಟು ಎಂಬ್ರಿಯೋ ಆಗ್ತದೆ, ಎಂಬ್ರಿಯೋ ಆಗಿ ಮತ್ತೆ ಬೆಳೀತಲ್ಲ, ಅದನ್ನು ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡೋಣ.